ಡಿಕೆ ಶಿವಕುಮಾರ್ ಅವರು ಕೂಡ ಹಿಂದೆ ಆರೋಪ ಮಾಡಿದ್ರು. ಶಿವಮೊಗ್ಗ ನಗರ ಅನ್ನೋದು ಕೋಮುವಾದಕ್ಕೆ ಹೆಸರಾಗಿದೆ, ಹಾಗಾಗಿ ಅಲ್ಲಿ ಶಾಂತಿ ನೆಲೆಸಬೇಕು ಅನ್ನುವಂಥದ್ದು. ಡಿಕೆ ಶಿವಕುಮಾರ್ ಹರ್ಷನ್ ಕೊಲೆ ಆಗಿದ್ದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಿಂದೂಗಳು ಸುಮ್ಮನೆ ಕೂತ್ಕೋಬೇಕಾ ಅನ್ನೋಂಥ ಒಂದು ಉತ್ತರ ಕೊಟ್ಬಿಡಲಿ. ಒಬ್ಬ PFI ಗೂಂಡ ಕೊಲೆ ಮಾಡಿದ ನಂತರ ಅದನ್ನು ಖಂಡನೆ ಮಾಡೋಂಥ ವ್ಯವಸ್ಥೆಯನ್ನು ಕೂಡ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಕಾಂಗ್ರೆಸ್ನವರು ಮಾಡಲಿಲ್ಲ. ಹರ್ಷನ್ ಕೊಲೆ ಆದಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಯಿತು. ಹಿಂದೂಗಳ ಬಗ್ಗೆ ಮುಟ್ಟಿದ್ರೆ ಹುಷಾರನ್ನೋ ಎಚ್ಚರಿಕೆಯನ್ನು ಕೊಡಬೇಕಾಯಿತು. ಕೊನೆಗೆ NIA ಡಿಮ್ಯಾಂಡ್ ಮಾಡಿದ್ವಿ, NIA ಕೂಡ ಕೇಂದ್ರ ಸರ್ಕಾರ ಹಾಕಿದೆ. ಹಂಗೆ ಅವ್ರಿಗೆ ಏನಾಗಿದೆ ಡಿಕೆ ಶಿವಕುಮಾರ್ ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಕೋಮು ಗಲಭೆ ಆದರೆ ಖುಷಿ, ಅವರಿಗೆ ಮುಸಲ್ಮಾನರು ಒಟ್ಟು ಕಾನ್ಸಂಟ್ರೇಟ್ ಆಗುತ್ತೆ ಕಾಂಗ್ರೆಸ್ಗೆ ಏನಂತ ಒಂದು ನಂಬಿಕೆ ಇರೋರವ್ರಿಗೆ ಯಾವುದೇ ಹಿಂದೂಗಳು ಕೊಲೆ ಆದರೂ ಕೂಡ ಅವ್ರಿಗೇನು ಬೇಜಾರಿಲ್ಲ. ಮುಸಲ್ಮಾನರು ಕೊಲೆ ಆಗ್ತಿದ್ದಂಗೆ ಅವಾಗ ಇದ್ದಕ್ಕಿದ್ದಂಗೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮೇಲೆ ಅವರು ಆಪಾದನೆ ಮಾಡ್ತಾರೆ. ಫ್ರೀಡಮ್ ಆಪಲ್ ಕಲ್ತು ಚಾಕ್ಲೇಟ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಚಾಕ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಅವ್ರು ಮಾಡ್ಕೊಂಡು ಹೋಗ್ಲಿ, ನಂದು ಏನು ಅಭ್ಯಂತರ ಇಲ್ಲ. ಶಿವಮೊಗ್ಗ ನಗರವನ್ನು ಶಾಂತಿಯಿಂದ ಕಾಪಾಡೋ ದಿಕ್ಕಲ್ಲಿ ಬಹಳಷ್ಟು ಯಶಸ್ವಿಯಾಗಿ ಕಾರ್ಯ ಮಾಡಿದ್ದೇವೆ. 24 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಈ ಭ್ರಷ್ಟಾಚಾರದ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ತುಂಬ ಸಂತೋಷ. ಅವರು ಮೊದಲನೇ ಭಾಷಣದ ಮೊದಲನೇ ಲೈನ್ ಇರಬೇಕು ಅಂತಂದರೆ ನಾನು ಆ ಒಂದು ತಿಹಾರ್ ಜೈಲಿಗೆ ಯಾಕೆ ಹೋಗಿದ್ದೆ ಅನ್ನೋದು ಎಕ್ಸ್ಪ್ಲೈನ್ ಮಾಡಿ 224 ಕ್ಷೇತ್ರದಲ್ಲಿ ಯಾವ ಭ್ರಷ್ಟಾಚಾರ ಮಾಡಿದ್ದೆ ನಾನು, ಯಾಕೆ ED ಕೇಸ್ ನನ್ನ ಮೇಲೆ ಹಾಕಿದ್ರು, ನಮ್ಮ ಮನೆಯಲ್ಲಿ ಹೆಂಗೆ ಕಂತೆ ಕಂತೆ ನೋಟುಗಳು ಬಂಡ್ಲು ಸಿಕ್ತು, ಇನ್ನೇನೇನು ಬಾಕ್ಸ್ಗಟ್ಟಲೆ ಫೇಕ್ ಡಾಕ್ಯುಮೆಂಟ್ ಸಿಕ್ತು, ಇದೆಲ್ಲವೂ ಕೂಡ ಒಂದ್ಸರಿ ಅವ್ರು ಹೇಳಿಬಿಟ್ಟು 224 ಕ್ಷೇತ್ರದಲ್ಲಿ ಇದಿಷ್ಟು ಮಧ್ಯೆ ನಾನು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಹೇಳಿಕೊಂಡು ಅವ್ರ ಭಾಷಣ ಶುರು ಮಾಡಬೇಕು ಅಂತ ನನ್ನ ಆಸೆ. ಫ್ರೀಡಮ್ ಆಪಲ್ ಕಲ್ತು ಚಾಕ್ಲೇಟ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಚಾಕ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.